ಶುದ್ಧೋಪರ ಮಾತ್ರ ಮಾಡಿದಂತವರಿಗೆ 2,000 ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರುತ್ತಾರೆ. ಎಲ್ಲ ಹಣಜ ಅಗ್ರಜ ಈಕೋ ನಮ್ಮ ಕರೆ ದೊಳ್ಮರಿ ಯುವ ಕಾರ್ಮಿಕದ ಪಟ್ಟುತ್ತರ ಅರ್ಪಟಕ್ಕೆ ಕಡೆಗಳ ಉಕ್ಕೆ ಈ ಬಡವಿ ತಲ್ಲಾಡಿದ್ರು ಅಗ್ರಜ ಚಟ ಸ್ಫುಟದ ಆರ್ಭಟದ ಬಿಗದಿ ದೇವತೆಗಳ ಪಿಂಡವು ಕದಳಿ ದತ್ತವಾದವು. ನಮ್ಮ ವೃತ್ತರ ಆರ್ಭಟಕ್ಕೆ ಆಕಾಶ ಬೆರದು ತರ್ರಿ ತಿಳಿಯಿತು. ನಮ್ಮ ಯಗ್ಗಳವಾದ ರವಚಕ್ಕೆ ಚತುರ್ದಿಕ್ಕಿನ ಅಧಿಪತಿಗಳು ಬಿಕ್ಕಿ ಬಿಚ್ಚರು ಭ್ಯಾಣಗಳ ಅವನಗೊಂಡವು. ಹೌದಾ ಅಗ್ರಜ? ಎಲ್ಲ ಹಣಜ ಅಗ್ರಜ ಈ ಭೂಮಿ ಎಂಬತ್ತ ಆದಿಶಾಸನ ಮಣಿಮಂಡಲ ಹೊಡೆದು ಈ ಗಾಳಿ ನನಕ್ಕೆ ಉಳಿತು. ಹಾಲ ಇಂಥ ಕಡು ಪರಾಕ್ರಮಗಳ ಮುಂಭಾಗದೊಳ್ಳ ಮಂದಮತಿಗಳಾದ ಅಮರರು ನಿಲ್ಲವರೆಗೆ ಎಲ್ಲವನ್ನಲ್ಲ ಅಗ್ರಜ. ಎಲ್ಲ ಸಾರಥಿ ಇಲ್ಲಿ ರಥವನ್ನು ನಿಲ್ಲಿಸು. ಅಹೋ ತಮ್ಮ ಅಹೋ ಅಗ್ರಜ ಇದೇ ನೋಡು ವೈಕುಂಠಲಾಗು. ನೋಡುವುದು ಅಗ್ರಜ. ಆ ಕಳ್ಳ ಚುಳ್ಳ ಜಾರ ಚೌರನಾಥ ಪ್ರಶ್ನೆ ವಿಷ್ಣು ಬಿಡದ ಬಡವಿಗೆ ಅಪ್ಪಳಿಸಿ ಸಪ್ತ ಸಮುದ್ರಗಳನ್ನು ದಾಟಿ ರಾಜ್ಯದ ಉರುಳಾಡುವಂತೆ ಬೀಸಾಡಿಬಿಡು. ಬೀಸಾಡುವುದು ಅಗ್ರಜ. ಅವನಿಗೆ ಅಡ್ಡ ಬಂದವರ ಗುಂಡಗ ಎಂಬುದು ರುಂಡಂ ಕಂಡ್ರು ಚಂಡಾಡು. ಚಂಡಾಡುವುದು ಅಗ್ರಜ. ಚಂಡಾಡುವ ಚಂಡ ಪ್ರಚಂಡ ಯುಂಡುರಾಯರ ಗಂಡನಂದು ಮುತ್ತಿನ ಗರ್ಭಂಡ ಎಂಬ ಧರಿಸಿ ಪ್ರಚಂಡತನದಿಂದ ಮರೆಯುವ ನಮ್ಮ ಸರಿ ಸಮಾನ ವೀರಾದಿ ವೀರ ರಾಕ್ಷಸರ ಸಾಮ್ರಾಟ್ ಚಕ್ರವರ್ತಿ ರಿಬುಗಳಾಗಿರುತ್ತವೆ. ಭಯಂಕರ ಮೂರ್ತಿಗಳ ಇಲ್ಲ ಒಂದು ಸಂಪೂರ್ಣವನ್ನು ನಡೆಸುವಂತರಾಗ ತಮ್ಮ ಇದೇನು ಅಣ್ಣ ಸುಂದೋಭನ ಅಮ್ಮ ಸುಂದರೇ, ಈ ಲೋಕದಲ್ಲಿ ನಮ್ಮ ಸಮಾನ ಧೈರ್ಯ ಶೌರ್ಯ ಗಾಂಭೀರ್ಯಕ್ಕೆ ಹಿಡಿದಾರು ಅಗ್ರಜ. ಎಲ್ಲ ಹಣಜ ಓ ಮಂಡಲದೆಲ್ಲ ಹಿಂಡು ದೇವತೆಗಳಿಗೆ ನಾವೇ ಕಂಡರು ವೈಕುಂಠ ಲೋಕಕ್ಕೆ ಹತ್ತಕ್ಷರದ ಮುತ್ತಿನ ಕಾಲ್ಬಂಡ ಎಂದರಜ ಪ್ರಚಂಡ ತರದಿಂದ ಮರೆದು ಅಗ್ರಜ ಇನ್ನ ಆಲಸ್ಯವೇದಕ್ಕೆ ಕೃಷ್ಣ ನಂಬಿಡದ ಸಂಹಾರ ಮಾಡ ಅವರ ಎಂಡರಂ ತಂದ ನಮ್ಮ ಬಟ್ಟದ ರಾಣಿಯನ್ನಾಗ ಮಾಡದ ಧರೆ ಸುಂದರ ನಮ್ಮ ಎದುರದಕ್ಕೆ ಅಗ್ರಜ ಎಲ್ಲ ಹಣಜ ದೇವದಾನವರಲ್ಲ ನಾವೇ ಶ್ರೇಷ್ಠರು ಸರ್ವರು ನಮ್ಮನ್ನ ಪೂಜಿಸಬೇಕು. ಹೌದು ತಮ್ಮ, ಅಷ್ಟ ದಿಕ್ಪಾಲಕರೀಗ ನಮ್ಮ ಮನೆಗೆ ದಾರವನ್ನು ಕಾದುಕೊಂಡಿರಬೇಕು. ಇರಬೇಕು. ಅಗ್ರಜ ಎಲ್ಲ ಹಣಜ ಗಗನದಲ್ಲ ಸಂಚರಿಸುವ ಸೂರ್ಯ ಚಂದ್ರಾದಿಗಳ ಕೂಡ ನಮ್ಮ ಆಜ್ಞೆಯ ಪಾಲಿಸುತ್ತಾ ನಮ್ಮ ಆಜ್ಞೆಗಳಾಗಿರಬೇಕು. ಹೌದು ತಮ್ಮ. ಅಗ್ರಜ ಇನ್ನು ತಡವಾದಕ್ಕೆ ಇನ್ನು ತಡವೇದಕ್ಕೆ ಜಾಗೃತಿಯಿಂದ ವೈಕುಂಠ ಲೋಕಕ್ಕೆ ಹೋಗೋಣ ನಡೆ ಹಣ್ಣ ರಾಜಾಗ್ರಿಗಣ್ಣ. ನಿನ್ನ ಇಷ್ಟ ಪ್ರಕಾರವಾಗಿ ಹೋಗೋರು ನಿಳಿತಮ್ಮ. ಇದೇ ನಮ್ಮ ಗುರುದ ಧರ್ಮ. ಭಾಗದಲ್ಲಿ ನಿಂತು ಯಾರೋ ಘೋರ ಧ್ವನಿಯೋ ಗೈತಿರುವರು. ಹೌದು ಮಾತೆ. ಇದಕ್ಕೆ ಗತಿಯನ್ನು ಮಾಡಬೇಕು ಸಾರಥಿ ವಿಶಾಲಮತಿ. ಅಮ್ಮ ಇನ್ನೇನು ಗತಿ ಮಾಡ್ತೀಯಮ್ಮ? ನಿನ್ನ ಗತಿ ಗಂಗಾವತಿ, ನನ್ನ ಗತಿ ಭದ್ರಾವತಿ ಮಾತೆ. ಅಣ್ಣ ಸುಂದೋಪನ
ತಮ್ಮ ಸುಂದರನೇ ಇದೇ ನೋಟ ವೈಕುಂಠ ರಾಘವ. ಹೌದು ತಮ್ಮ. ಇಲ್ಲ ಓರ್ವ ನಾರಿಗಳ ಧ್ವನಿಯಾಗುವುದು ಅಗ್ರಜ ಎಲ್ಲ ಹನಜ. ವಿಷ್ಣುವೆಂಬ ಭ್ರಷ್ಟನ ತನ್ನ ಪಟ್ಟ ಧರಿಸಿಗಳನ್ನು ಹಂತಪುರದಲ್ಲಿಗೆ ಬಿಟ್ಟು ಈಗ ಇದು ಮಾರ್ಗವಾಗಿ ಓಡುವುದನು. ಹೌದು ತಮ್ಮ. ಅಗ್ರಜ ಎಲ್ಲ ಹನಜ. ಆದರೂ ಚಿಂತೆ ಇಲ್ಲ. ಎಲ್ಲ ಕುಳಿತಿರುವ ಅಂಗನ ಮನೆಗಳನ್ನ ಕೈ ಹಿಡಿದು ಎಳೆದ ನೋಕವನ ನಾಡ ಹಣ್ಣ ರಾಜ ಕಣ್ಣ. ಅಶೇ ಸುಂದರಿಯಾದ ನೀಲವೇಣಿಯೇ, ನಿನ್ನ ಮಂದ ಬುದ್ಧ ಎಂಬಿಟ್ಟು ಮುಂದಕ್ಕೆ ಅಡಿಯಿಡು, ಎಲ್ಲರೂ ಸರಿಸಮಾಡು. ಇನ್ನು ಸಂಜೆ ಹೋದಕ್ಕೆ ನಿನ್ನ ನಾನು ಎಂದಿಗೂ ನಿಂದಿಸುವುದಿಲ್ಲ. ಚಂದದಿಂದ ನಮ್ಮ ಮಂದಿರದಲ್ಲಿ ಮಧುರವಾದ ಸವಿ ಮಾತನ್ನಾಡಿ. ಎಲ್ಲೇ ಸುಂದರಿ, ನಿನ್ನ ಸುಂದರ ಪುರುಷನ ನಮ್ಮ ಭಯಂಕರ ಬೇಟೆಗಾರ ನಿನ್ನ ಸಂಕಟ ನುಡಿಗಳನ್ನು ಬಿಟ್ಟು ಸರಸದಿಂದ ಎನ್ನ ಮಡುಗುಡು ನಾರಿ ಮೊದಲ ಕಠಾರಿ. ಎಲೆ ನಾರಿ ಸುರ ವನದಿಯರಲ್ಲೇ ನಿನಗ್ಯಾರಲ್ಲ ಸರಿ. ನಮ್ಮ ಅಣ್ಣನ ಆಜ್ಞೆಯ ಮೇರೆ ನೀನಲ್ಲಿಗೆ ಹೋಗಿದ್ದೀಯ ವಯೋರು. ನಿನಗೆ ನಾವೇ ಸರಿ. ಎನ್ನ ಎಮ್ಮನ್ನ ನಿನ್ನ ಪುರುಷರೆಂದರೆ ನಾರು ಮೊದಲ ಕಠಾರು. ಎಲ್ಲೇ ನಲ್ಲೇ ನಿನ್ನ ವಲ್ಲಭನ ಎಲ್ಲಿರಬಹುದೆಂದು ತೋರಿದರೆ ನಿನ್ನನ್ನು ಎಳೆದು ಒಯ್ದುಕೊಳ್ಳುವುದಿಲ್ಲ. ಬಲ್ಲಿದವನನ್ನು ಅರಿತು ಬಂದರೆ ಇಲ್ಲಿರದ ನಿನ್ನ ಗಂಡ ನಮ್ಮ ಬಂಡನ್ನು ಸೀದಾ ಸಾಗರದಲ್ಲಿ ಅಡಿಕೊಂಡು ನಾನು ಬಿಡುವುದಿಲ್ಲ. ಸುಮ್ಮನೆ ಯಾತಕ್ಕೆ ಅಂಬಲಿಸಿನಲ್ಲಿ ಇಲ್ಲಿ ನಿನ್ನ ಸೊಲ್ಲು ಕೇಳುವರು ಯಾರು ಇಲ್ಲ. ಎಲೆ ಲಕ್ಷ್ಮಿಯ ಸಾಕ್ಷಾತ್ ಪಕ್ಷ ವಾಹನನ ಇಚ್ಛಿಸ ದಕ್ಷಿಣಕ್ಕೆ ಹವನ ಗುಚ್ಚಿ ಎಂಬಗದ ಶ್ರೀರಾತ್ರಿ ಅವಳ ನೆಲೆಸ ಒಂದು ವೇಳೆ ಬಿಚ್ಚ ಪಾತಕನ ಆದವರ ಪಾಚಕನ ಅಡ್ಡ ಬಂದರ ಅಂತಾಳು ದಕ್ಷಿಣ ದಿನವನ್ನು ಖಂಡಿಸಿದೆ. ಸುಂದರಿ ದ್ರಾಕ್ಷಾಣಿಗಳಮ್ಮ ಎಳೆದೈದು ಅವಳಿಗೆ ಹದ್ದಕ್ಷಿಣಾಗಿ ನಿಲ್ಲುವೆ. ಇಲ್ಲ ಸುಂದರ, ಈ ಕ್ಷತಿಗಳ ನಮ್ಮ ಸಮನರಾದ ದಕ್ಷರ ಇಲ್ಲವೇ ಖಂಡಿಗ ಕಮಲದಳಾಚು ಮಾಡು ಎಮ್ಮಳು ಅಪೇಕ್ಷ. ಎಲ್ಲೇ ವಂಡಿತಾಮಣಿ ಈ ಅಪ್ಪ ಸಾರಥಿ, ಹೇ ಕೋಳ ರಕ್ಕಸರು ನನ್ನನ್ನು ಬೆಳೆದ ಎಳೆದೊಯ್ಯುವರೆಂದು ಮಾತನಾಡುತ್ತಿರುವರು. ಇದಕ್ಕೆ ಗತಿಯನ್ನು ಮಾಡಬೇಕು ಸಾರಥಿ ವಿಶಾಲಮತಿ. ಎಲ್ಲೇ ವಂಡಿತಾಮಣಿ, ಈ ಸುಂದರರ ಆಶ್ರಯದಲ್ಲಿ ಸುಖವಾಗಿ ಇರುವುದನ್ನು ಬಿಟ್ಟು ಸೇವ ವೃತ್ತಿಯಲ್ಲಿ ಕಡುಬಡವನೊಂದು ಬೇಡಿಕೊಂಡರೆ ಎನ್ನ ಮುತ್ತಿನ ಅರಿವಿನಿ. ಎಲ್ಲೇ ನಾರಿ ರತಿಯಂತ ರೂಪದಳ ಅತಿ ಚಲನೆಯಾದ ಎಲ್ಲ ಮನೋಹರಿ, ನಿನ್ನ ಮನ ಚಿಂತೆಯಂಬಿಟ್ಟು ಈಗ ನಮ್ಮ ಪಟ್ಟಣದ ಹಾದಿಯಂಬೇಡು. ಸುಂದರಿ ನಿನ್ನನ್ನು ಗೋಳಾಡಿಸುವುದಿಲ್ಲ ಬಂದ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಸಾಕ್ಷಿಯಾಗಿ ಹೇಳುವನು ಕೇಳು. ನಿನ್ನ ಬಳಲಿಗೆ ಎಂಬಿಟ್ಟು ಸೌಖ್ಯವಂತಾಳು, ನಿನ್ನ ಮನೋ ಬಯಕೆ ಎಂ ಕೇಳು. ಇಲ್ಲ ಸುಂದರ, ಇನ್ನು ಆಲಸ್ಯವಾದಕ್ಕೆ ಬಲ್ಲಿದವರ ಆಶ್ರಯದಲ್ಲಿಂದ ಸುಖವಮ್ಮ ಬಡಿಗೆ ಬಂದ ದಾರಿ ಎಂಬಡಗ ಅಂತ ಸುಂದರಿ, ನೀವು ದಾರು ನಾವು ಸುಂದರರು ಇಲ್ಲಿಗೆ ಏತಕ್ಕಾಗಿ ಬಂದಿರುವಿರಿ? ನಿನ್ನನ್ನು ಎಳೆಕೊಂಡು ಒಯ್ಯೋದಕ್ಕೆ ಬಂದಿ ಸುಂದರಿ. ನಾನು ಮಾಡಿದ ಅಪರಾಧವೇನೆಂದು ನಿನ್ನ ಗಂಡ ಮಾಡಿದ ಅಪರಾಧಕ್ಕೆ ಸುಂದರಿ. ಅಣ್ಣಯ್ಯ, ಇಲ್ಲೇ ಸುಂದರಿ, ಎನ್ನ ಗಂಡನ ಮಾಡಿದ ಅಪರಾಧಕ್ಕೆ ನನ್ನನ್ನು ಶಿಕ್ಷಿಸಬಹುದೇ? ನಿನ್ನನ್ನು ಎಳೆದುಕೊಂಡು ಹೋದರೆ ಗಂಡನವರ ಬಂದರು ಹಾಗೆಲ್ಲ ಮಾತನಾಡಬಾರದು ಅದು ಅಣ್ಣಯ್ಯ. ಯಾತಕ್ಕೆ ಮಾತನಾಡಬಾರದು? ಅಣ್ಣಯ್ಯ, ಇಲ್ಲೇ ಸುಂದರಿ, ಸುಂದರ ಎಂದು ಕರೆಯಬೇಡ, ಸುಂದರನಲ್ಲಿ ಸಹೋದರ ಎಂದು ಕರಿ. ಸೋದರಿಯನ್ನು ಕರೆಯುವುದಿಲ್ಲ, ನನ್ನನ್ನು ಸುಂದರ ಅಂತ ಕರೆಯುವನ. ಅಣ್ಣಯ್ಯ, ಎಲೆ ಸುಂದರಿ, ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ನ್ಯಾಯವೇನೋ ಅಣ್ಣನೇ ಮನೆ
ಕೈ ಎತ್ತಿ ಮಣ್ಣು ತೋರಿದರೆ ನಿಮ್ಮ ಕುಲವು ಮಣ್ಣಾಗಿ ಹೋಗುವುದು. ಎಂದೆಂದಿಗೂ ನಾಶವಾಗುವುದಲ್ಲ ಸುಂದರಿ. ಏನು ಹರಿಯದ ಹೆಣ್ಣು ಮಗಳನ್ನು ಈ ರೀತಿ ಗೋಳಾಡಿಸುವುದು ನಿಮಗೆ ನ್ಯಾಯವಲ್ಲ. ಸೊಂಬರೆಯನ್ನ ಕರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗುವ ಹೆಣ್ಣು ಬರುವುದು ನಿಮಗೆ ಪುಣ್ಯ. ಎಲೆ ಹೆಣ್ಣೆ, ಅಣ್ಣ ನಂಬ ಬಣ್ಣದ ನುಡಿಗಳಂಬಿಡು, ಸರಸದಿಂದ ಎನ್ನಮ್ಮಡಗೂಡು. ಹಾಗೆಲ್ಲ ಮಾತನಾಡಬಾರ್ದಯ್ಯ. ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತೂರಿದರೆ ನಮ್ಮ ಕುಲವಲ್ಲ ಸಣ್ಣಾಗಿ ಹೋಗುತ್ತದಂತ ಹೇಳ್ತೀಯಲ್ಲ, ಆದರೂ ಸಿದ್ಧೆಯಲ್ಲ ನನ್ನ ಮಾತ್ರ ಬಿಡುವುದೇ ಇಲ್ಲ. ಅಣ್ಣಯ್ಯ, ನಿನ್ನ ಜಡ ಎಂಬಿಡುದು ಎಳೆದ ಒಯ್ದು ಕಿನ್ನ ಬಡಿಸಿದರೆ ಅದೇ ನನಗೆ ಪುಣ್ಯ ಸಂಪಾದನೆ ಮಾಡಿಕೊಂಡಿದ್ದ ನಾರಿ ಇಡೀ ನಮ್ಮ ಮಂದಿರಕ್ಕೆ ಧಾರಿ. ಎಲೆ ನಾರಿ ಮಣಿ, ಅಣ್ಣಯ್ಯ, ಅಣ್ಣನಿಗೆ ಒಂದು ನೀತಿ ಮಾತನ್ನ ಹೇಳಿವೆ. ಸಹಜವಾಗಿ ಎಲೆ ಸುಂದರಿ, ಅಣ್ಣಯ್ಯ, ನಿನ್ನ ಗುಣ ಬಂದ್ಬಿಟ್ಟು ಕಣ್ಣರ ಸುರಸುತ್ತ ಕಿನ್ನ ಬಡಿಸಬೇಡ, ಒಂದು ಸರಗಟ್ಟೆ ಬೇಡಿಕೊಂಡರ ನಿನ್ನಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ. ಎಲೆ ಸುಂದರಿ, ಬಲ್ಲಿದವರೊಂದರಿಗದ ಕಂಡಂತೆ ಮಾತನಾಡ್ತೀಯ. ಬಳಿ ಬಳಿರಿಯಲ್ಲ ಸಾರದು ಇವಳಿಗೆ ಚೆನ್ನಾಗಿ ಬುದ್ಧಿ ಎಂಬಯ್ಯಾಳ. ನನಗೆ ಸಂತೋಷ ವಾರ್ತೆಯ ಮೇಲೆ ಗಂಡಿಯ ಚದುರ್ಮತಿ ನಿಮ್ಮಿಷ್ಟದಂತೆ ದೇವ. ಎಲ್ಲೋ ಮೂರ್ಖ, ಎಲೆ ಸುಂದರಿ, ಎಲ್ಲೋ ಭ್ರಷ್ಟ, ಎಲೆ ಬೆಚ್ಚನೆ, ಹೆಣ್ಣು ಮಗಳೆಂಬ ಪ್ರೇಮವಿಲ್ಲದೆ ಬಾಯಿಗೆ ಬಂದಂತೆ ಭಗವಂತರು ಬಾಯಿ ಅಂತ ಬಗಳಿದರೆ ನೀನು ಮಾಡಬಹುದಾದರೂ ಏನು? ಎಲ್ಲೋ ಹದವನೆ, ಎಲೆ ಹದಮಳ, ಎನ್ನ ಪತಿ ಇಲ್ಲದ ಸಮಯದಲ್ಲಿ ನನ್ನನ್ನು ಈ ರೀತಿ ಗೋಳಾಡಿಸುವುದು ತರವಲ್ಲ. ನಿನ್ನ ಪತಿಗೆ ನಮ್ಮ ಮನೆಯಂದರೆ ಅರಮನೆಕ್ಕೆ ದಿಕ್ಕುಗಾಡದಂತೆ ದಿಕ್ಕಿಟ್ಟು ಓಡುವುದು. ಬರುವನು ಸ್ವಲ್ಪ ತಾಳು. ಎಲೆ ಮುರ್ಖಳೆ, ಬರುವುದಲ್ಲ. ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಎಲ್ಲೋ ಪಾಪಿಷ್ಟ, ಎಲೆ ಪಾಪಿಷ್ಟಳೆ, ಎಲ್ಲೋ ದುರ್ಮಾರ್ಗನೆ, ಎಲೆ ದುರ್ಮಾರ್ಗದಳೆ, ಎಲ್ಲೋ ನೀತಿಲ್ಲದ ಕೋತಿವೆ. ಇಲ್ಲ ನೀತಿ ತಪ್ಪಿದೆ ಹೆಣ್ಣ. ಹೇಳುವನ ಕೇಳು. ಅದೇನ ಚೆನ್ನಾಗಿ ಹೇಳು. ರಕ್ಕಸ ಬೇಡನೆ ಜಗತ್ತೆ, ಬೇಡಬೇಡ ಚಪ್ಪರ ಗೊತ್ತೆ. ರಕ್ಕಸ ಬೇಡನೆ ಜಗತ್ತೆ, ಬೇಡಬೇಡ ಚಪ್ಪರ ಗೊತ್ತೆ. ಅನ್ನನಾರಿಯ ನಿನ್ನ ಸೋದರ, ಅನ್ನನಾರಿಯ ನಿನ್ನ ಸೋದರ, ಎಷ್ಟನೇ ಗೆಳೆಯೋ ಅಲಮ, ಎಷ್ಟನೇ ಗೆಳೆಯೋ. ಎಲೆ ಪಾಪಿಷ್ಠಳ. ಹೆಣ್ಣು ಮಗಳನ್ನು ಈ ರೀತಿ ಗೋಳಾಡಿಸಿದರೆ ಹ, ಸೋಮಶೇಖರನು ನಿಮ್ಮ ನಡತೆಯನ್ನು ಎಂದಿಗೂ ಮೆಚ್ಚಲಾರನ ಭ್ರಷ್ಟ, ಥೂ ಬ್ರಹ್ಮ ಪಾಪಿಷ್ಟ. ಎಲೆ ಕಾಮಿನಿ, ಎಲ್ಲೋ ಹದಮನೆ, ಎಲೆ ಕಾಮಿನಿ, ಎಲ್ಲೋ ಹದಮನೆ, ನೀನು ಹೇಳಿದ್ದ ಪ್ರಕಾರ ಪೂರ್ವದಲ್ಲಿ ತಾಮಸವನ್ನು ಬಿಟ್ಟು ರಜತಾತ್ರಿಗೆ ಹೋಗಿ ಸೋಮಶೇಖರನ ಕುರಿತು ಉಗ್ರ ತಪಸ್ಸವನ್ನ ಮಾಡಿ ಪ್ರೇಮದಿಂದ ಕಾಮನೀಯರೆಂಬ ಸೌಭಾಗ್ಯವ ಕಾಮಿತಾರ್ಥವನ್ನ ಪಡೆದುಕೊಂಡು ಬಂದಿದ್ದರಿಂದ ರಮೆ ರಂಬೆ ಎಂಬ ನಾರಿಯರ ಖಯವಶವಾದರು. ಎಲೆ ವಯ್ಯಾರಿ, ವಯ್ಯಾರಿ ಅಂದರೆ ನಿನ್ನನ್ನು ತಯಾರು ಮಾಡಿ ಕಳಿಸಿಬಿಡೋನು ನೋಡು. ನನ್ನ ನೀತಿಗಳಂಬಿಟ್ಟು ಇನ್ನ ಮೇಲೆ ನಾವೇ ಪುಣ್ಯಾತ್ಮರಂತ ತಿಳಿದು ನೋಡು ಸುಂದರಿ. ಎಲೆ ವನಿತಾಮಣ, ಎಲ್ಲೋ ಭ್ರಷ್ಟ, ನಮ್ಮ ದುರ್ಮಾರ್ಗದ ನಡೆದಿಗೆನ್ನ ಎಣಸುವುದಕ್ಕೆ ನೀನು ಎಷ್ಟರವಳು? ಎಲೆ ಸುಂದರಿ, ಈ ಭೂಚಕ್ರದಲ್ಲಿ ನಮ್ಮ ಸಮಾನ ಪುಣ್ಯಶಾಲಿಗಳಾಗಿಲ್ಲ. ಎಲೆ ಸುಂದರಿ, ಎಲ್ಲೋ ಹದಮನೆ, ನಿನ್ನಂತ ನಮ್ಮ ಸಮ್ಮುಖದಲ್ಲಿ ನಿಂತ ಭಯವಿಲ್ಲದ ಮಾತನಾಡಿಸುವ ನಾರಿಗಳನ್ನು ಈಗ ನಾನು ಎಲ್ಲಿಗೂ ಕಾಣೆ. ಎಲೆ ಸುಂದರಿ, ನಲ್ಲಿಗರ ಗುಣವಲ್ಲ ನಾನು ಬಲ್ಲೆ, ನಿನ್ನ ಬಿಡುವುದಿಲ್ಲ. ಇದೇ ವೈಕುಂಠವ ಕಡೆ ನಾರಿ ಇಡೀ ನನ್ನ ಪಟ್ಟಣಕ್ಕೆ ಬಾರಿ. ಎಲ್ಲೋ ದುರ್ಮಾರ್ಗನೆ, ಎಲೆ ಮೂರ್ಖಳೆ, ಎನ್ನ ಕರ ಬಿಡದ ಹೇಳುವೆಯ. ಸಹಜವಾಗಿ ಹೇಳಿದವನು ನಮಗಿಂತ ಬಲವಂತರು ಧಾರ ಇಲ್ಲವೆಂದು ಹೊಗಳ್ತಿರುವೆಯಾ? ಊನ ಸುಂದರಿ, ನೀವು ಅಂತ ಬಲವಂತರಾದರೆ ಎನ್ನ ಪತಿಯ ಬಂದ ತೋರಿಸಬೇಕು ನಿಮ್ಮ ಪೌರುಷವನ್ನು. ನಿನ್ನನ್ನ ನನ್ನ ಗಂಡನ ಬರವನ ಸುಂದರಿ. ಎಲೆ ಅದುಬಳೆ, ಎಲೆ ಭ್ರಷ್ಟಳೆ, ಎಲೆ ದುರ್ಮಾರ್ಗದಳೆ, ಎಲ್ಲೋ ನೀತಿಲ್ಲದ ಕೋತಿ, ಎಲೆ ನೀತಿ ತಪ್ಪಿ ಅಂತ ಕೋತಿ ಅಂತ ಕುಣಿದ ಹೇಳಬೇಡ. ನೀನು ಎಲ್ಲೋ ಹದಮನೆ, ಎಲೆ ಅದುಬಳೆ,
ಎಲ್ಲ ದುರ್ಮಾರ್ಗರೇ ಇಲ್ಲೇ ದುರ್ಮಾರ್ಗರೇ ಎಲ್ಲ ಓಂ ಮಾಂಸ ತಿನ್ನುವ ಜಾತಿಗಳೇ ಏನ ಮಾತನಾಡಿದ ಸುಂದರಿ ಎತ್ತ ಮಾತನ್ನೇ ಹೇಳ್ತಿರೋನು ನಿನ್ನ ಗಂಡನ ನಮ್ಮ ಭಯಂಕರ ಹರಬಟಕ್ಕೆ ಜನರಿಗೆ ನಿಲ್ಲಲಾರದಂತೆ ಕಟ್ಟು ಹೊಡುವುದನು ಕಷ್ಟ ಅಂತ ಸಣ್ಣನ ಬುದ್ಧಿ ಎಲ್ಲಂತ ಗಂಡಗಳ ಮುಂದೆ ಹೇಳುವುದು ನಿನಗೆ ತರವಲ್ಲ ಕೋಲಾರ ಎಲೆ ಸುಂದರಿ ಮೂರ್ಖರೇ ಎಲೆ ಮೂರ್ಖರೇ ಏನ್ ಹೇಳಿದೆ ಏನು ಹೇಳಿದೆ ನೀನು ನನ್ನನ್ನು ಮೂರ್ಖ ಎಂದು ಹೊಗಳ್ತಿರುವೆಯಾ ಎನ್ನನ್ನು ಭ್ರಷ್ಟ ಎಂದು ನುಡಿಯುತ್ತಿರುವೆಯಾ ಭ್ರಷ್ಟ ನಮ್ಮ ಪಟ್ಟಣಕ್ಕೆ ಬಂದು ನನ್ನನ್ನ ಬಾಯಿಗೆ ಬಂದಂತ ಹೊಗಳ್ತಿರುವೆಯಾ ಬಾಯಿಗೆ ಬಂದಂತ ಹೊಗಳಿದರೆ ನೀನು ಮಾಡುವುದಾದರೆ ಏನು ಹದಮನೆ ಎನ್ನ ಪತಿಯು ಬಂದರೆ ನಿಮ್ಮ ಪ್ರಾಣವು ಒಂದು ಕ್ಷಣ ಮಾತ್ರ ಇದೇ ಮಾರ್ಗ ಬಿಡಿದು ಓಡಿ ಬರುತ್ತಾರೆ ನಿಮಗೇನೋ ಕೇಡುಗಾಲ ಬಂದಂತೆ ಕಾಣುತ್ತಿರುವುದು ನಮ್ಮನ್ನ ತಡೆಯುತ್ತಿದ್ದು ನಿನಗೆ ನಿನ್ನ ಗಂಡನಿಗೆ ಕೇಡುಗಾಲ ಬರುವ ಸುಂದರಿ ಪಾಪಿಷ್ಟ ಎಲೆ ಪಾಪಿಷ್ಟಳೆ ದುರ್ಮಾರ್ಗ ನಾವು ಹೇಳ್ತಿದ್ದ ನಮ್ಮ ಮಂದಿರಕ್ಕೆ ಬಂದರೆ ಸರಿ ಇಲ್ಲವಾದ ನಿನ್ನ ಗಂಡ ಓಡಿದನು ಏನು ನೋಡಿಕೊಳ್ಳುವೆ ಎಲೆ ಸುಂದರಿ ಏನು ನೋಡಿಕೊಳ್ಳುವೆ ನಮ್ಮ ಮಂದಿರಕ್ಕೆ ಕೇಳಿಕೊಂಡು ಹೋಗುವ ಸುಂದರಿ ದುರ್ಮಾರ್ಗ ಎಲೆ ದುರ್ಮಾರ್ಗ ಮನೆಯನ್ನ ಪಟ್ಟಣವನ್ನು ಬೆಟ್ಟಿಲಿಂದ ಓಡುವಾಗ ರಕ್ಕಸ ಬಿಡು ನಿನ್ನ ಕಕ್ಕಸ ಎಲೆ ಬಡನಡುವಿನ ವಯ್ಯಾರಿ ಇಲ್ಲಿ ನಿಲ್ಲಬೇಡವೆಂಬ ನುಡಿಯ ಮಾತ್ರ ನೀನು ನುಡಿಯದಿರು ಸಹಜವಾಗಿ ಮಾತನಾಡುವೆ ನಿನ್ನ ಕಂಡ ನಮ್ಮ ಬಂಡನ್ನು ಕಂಡು ಕಾಣದವನಂತೆ ಎತ್ತಗದ ಬಿಡುವನು ಬರುವರ ಸ್ವಲ್ಪ ಅವನ ಕಂಡ ಕ್ಷಣ ಎಡೆಬಿಡಿಯ ಪಟ್ಟಿ ಬಂಧಿಸುವೆ ನಿನ್ನ ಮರಳು ಮಾತುಗಳನ್ನು ಬಿಡಮಣಿ ಸತ್ಯಾಮರಣಿ ಎಲ್ಲೇ ತಡದ ಅಂಬಿಕೆ ಹದಮನೆ ನಡೆ ನಡೆ ತಡವಾದಕ್ಕೆ ನಿನ್ನ ಮುಡೆ ಹಿಡಿದು ಕೆಳಗಿವೆ ಎಲ್ಲೇ ಸುಂದರ ಗಂಡಗಲಿಗೆ ಆದ ನಮ್ಮ ಅಣ್ಣನನ್ನ ನನ್ನನ್ನ ಗಂಡ ಸೆಳವ ನಿನ್ನ ಬದಿಗೆ ಗತಿ ಕಾಣದ ಕಟ್ಟು ಓಡುವುದನು ಎಲ್ಲೇ ಸುಂದರ ಹದಮನೆ ಅಂತ ಸಣ್ಣನನ್ನ ಕಟ್ಟಿಕೊಂಡು ನೀನು ಪಡುವ ಸುಖವಾದರೂ ಏನು ಎಲೆ ನೀಚಳ ಪಾಪಿಷ್ಟನೇ ಎಲೆ ಪಾಪಿಷ್ಟಳೆ ಅಂಡ ಪಿಂಡ ಬ್ರಹ್ಮಾಂಡವನ್ನ ಸೃಷ್ಟಿಸಿದ ಕಮಲನಾಭಿಮನ ಗಂಡರ ಕರಣ ಇಲ್ಲದ ಕರಂಗಳಂ ಗಡ್ಡ ಸರಮನೆಗಳಿಡುವ ಕಮಲದಳಾಕ್ಷ ದುರ್ಮಾರ್ಗ ಹತ್ತಿರಕ್ಕೆ ಬರಬೇಡ ದೂರದಿಂದ ಮಾತನಾಡು ಹತ್ತಿರಕ್ಕೆ ಬಂದರೆ ನೀನು ಮಾಡುವ ಕಾರ್ಯವಾದರೆ ಸುಟ್ಟು ಹೋಗುವ ನೋಡು ಎಂದಾದರೆ ಸುಂದರ ಮಾತ್ರ ಬಿಡುವುದಿಲ್ಲ ಸುಟ್ಟು ಹೋದರೆ ಮಾತ್ರ ಬಿಡುವುದಿಲ್ಲ ಇಲ್ಲೇ ಸುಂದರಿ ಏನು ಮಾತನಾಡಿದೆ ಸುಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀನೇನು ಮಾಡುವ ಮೂರ್ಖ ನಿನ್ನನ್ನು ಎಳಕೊಂಡು ಹೋದ ಮೇಲೆ ಏನಾದರೂ ಆಗಲಿ ಸುಂದರಿ ಹದಮನೆ ಎಲೆ ಹದುಮಳೆ ಪಾಪಿಷ್ಟನೇ ಎಲೆ ಪಾಪಿಷ್ಟಳೆ ದುರ್ಮಾರ್ಗನೇ ಎಲೆ ದುರ್ಮಾರ್ಗಳೆ ಎಲ್ಲೋ ನೀತಿಲನ್ನು ಜಾತಿಗಳೇ ಎಲೆ ನೀತಿ ತಪ್ಪಿ ಕೋತಿದಂತೆ ಮಾತನಾಡಬೇಡ ಸುಂದರಿ ಎಲ್ಲೋ ಅದಮನಾದ ಸುಂದರಪ್ಪ ಸುಂದರರೇ ಎಲ್ಲ ಸುಂದರ ಹೇಳಿದನ ಕೇಳು ಅದೇನು ಚಂದ ಹರಿಯೋಳು
ನೋಡಿದರೆ ನನ್ನನ್ನು ಬಿಡದೆ ಎಳೆದ ಇವರೆಂದು ಮಾತನಾಡುತ್ತಿರುವರು. ಇವರ ಪಟ್ಟಣದಲ್ಲಿ ಹೇಗೆ ಕಾಯಬೇಕು, ಕಾಲವನ್ನು ಕಳೆಯಬೇಕು ಶಂಕರ ಗೌರಿವರ. ಎಲ್ಲೇ ವಯ್ಯಾರಿ, ನಮ್ಮ ಮುಂದೆ ಪಶುಪತಿನ ಕೊಂಡಾಡ್ತ್ಯ ಬಲ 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 ತ್ರಯಮೂರ್ತಿಗಳ ಒಂದು ಕೂಡಿ ಬಂದರೆ ಈ ಸುಂದೋಪ ಸುಂದರನ್ನು ಗೆಲ್ಲುವ ತಾಣ ಇಲ್ಲ ಒಂದು ತಿಳಿರಾಣೆ ಎನ್ನ ಬುದ್ಧಿನ ಅದೇನಿ. ಓಹೋ ಅಗ್ರಜ, ಎಲ್ಲ ಹಣಜ ಇವಳ ಹೀಗೆ ಕಾಲಹರಣ ಮಾಡುತ್ತಾ ತಪ್ಪಿಸಿಕೊಳ್ಳಲು ಉಪಾಯವನ್ನು ಹುಡುಕುತ್ತಿರುವಳು. ಹೌದು ತಮ್ಮ. ಎಲೆ ಸುಂದರ, ಈ ಸುಂದೋಪ ಸುಂದರರ ಕೈಯೊಳಗಿಂದ ಪಾರಾಗಲು ನಿನಗೆ ಸೌಖ್ಯವೇನಾರು? ಹಿಡಿದನ್ನು ಪಟ್ಟಣಕ್ಕೆ ತಾರು. ಎನ್ನಾಯ ಕಾಂತಾರ ಎಲ್ಲದ ಸಮರಾಡಿ ಶಿವ, ನಾನು ಇವರ ಪಟ್ಟಣದಲ್ಲಿ ಹೇಗೆ ಕಾಲವನ್ನು ಕಳೆಯಬೇಕು? ಹೆಣ್ಣಿನ ಜನ್ಮವನ್ನು ಏತಕ್ಕಾಗಿ ಹುಟ್ಟಿಸಿರುವೆ ಶಂಕರ ಗೌರಿವರ. ಎಲ್ಲೇ ಕಮ್ಮು ಕಂದರಿ, ಇಲ್ಲಿ ನಿನ್ನ ಗೋಳು ಕೇಳಿ ಕಳವಳಗೊಳ್ಳುವರು ಯಾರು? ನಿನ್ನ ಮೂರ್ಖತನ ಬಿಡು, ಮರ್ಯಾದದಿಂದ ನಮ್ಮ ಮಾತಿಗೆ ಮನಗೂಡು. ಈ ಗೋಳ ನಮ್ಮನ್ನು ನೋಡಿ ಸೌಖ್ಯ ಬರ ಹಾರಿ ಒಯ್ಯಾರಿ. ಎಲ್ಲೇ ಬಡನಡಿವನ ಬಾಲ, ನಿನ್ನ ಮನದೊಳ್ಳ ಹಿಬರಿಗೆಂದು ಬಡಬಡಿಸಿದರ ನಿನ್ನ ಬಿಡುವರು ಯಾರು? ಬಡಮಾಡದ ಸಡಗರದಿಂದ ಹಡೆ ಮುಂದಡ ನಿನ್ನ ಮನದ ದುಗುಡನ್ನು ಬಿಡಲಾರು. ಹಿಡಿದನ್ನು ಮಂಡಳಕ್ಕೆ ತಾರು. ಶಿವ ಶಿವ ಶಂಕರ ಗೌರಿವರ, ನೀನು ಏನೇ ಗೋಳಿದರೂ ನಿನ್ನನ್ನು ಬೆಳೆದ ಎಳೆದವರೆಂದು ಮಾತನಾಡ್ತಿರುವರು. ಇವರ ಪಟ್ಟಣದಲ್ಲಿ ಹೇಗೆ ಕಾಲವನ್ನು ಕಳೆಯಬೇಕು ಶಂಕರ ಗೌರಿವರ? ಎಲ್ಲ ಹಣಜ ಅಗ್ರಜ, ನಾನು ಹೇಳಿದ ನುಡಿಗೆ ಒಡಂಬಡಲ್ಲ, ಆದರೂ ಚಿಂತೆ ಇಲ್ಲ. ಇವಳನ್ನು ತಕ್ಷಣ ಮನೆಗೆ ಬಂದಿತು. ನಿನ್ನ ಇಷ್ಟದಂತ ಅಗ್ರಜ, ಸತ್ಯ ಲೋಕಕ್ಕೆ ಹೋಗೋನು ರಥವನ್ನು ಸಿದ್ಧಪಡಿಸುವಂತ ಹಣಜ ನಾನು ಹೇಳಿದ ಮಾತಿನಿಜ. ಎಲ್ಲೇ ಸುಂದರಿ, ನಮ್ಮಣ್ಣನ ಆಜ್ಞೆಯಾಗಿತ್ತು. ನಾವು ಸತ್ಯ ಲೋಕಕ್ಕೆ ಹೋಗಿ ಬರುವ ಬರೆಯಂದರೆ ನೀನು ಈ ಸೆರೆಮನೆಯಲ್ಲೇ ಇರು, ಎಲ್ಲಿಗೆ ಹೋಗದೇ ಇರು. ಒಳ್ಳೆ ಬಲರಿಯಲ್ಲ ಸಾರದೆ ಇವಳಿಗೆ ಚೆನ್ನಾಗಿ ಬುದ್ಧಿಗೆಮ್ಮ ಹೇಳು. ಆಗ್ರದ ಎಲ್ಲ ಹಣಜ